ಒಟ್ಟಾಗಿ ಇರುವುದೇ ಉತ್ತಮ. ಕೈಯಲ್ಲಿ ಪಂಜಾಯ, ಬದಿಗೆ ಬದಿ ನಾವು ಎತ್ತರವಾಗಿ ನಿಂತಿದ್ದೇವೆಗ. ರಸ್ತೆ ಕಠಿಣ ಅಥವಾ ಚಿಕ್ಕದಾಗಿದೆ ಅಂದುಕೊಂಡಾಗ ನಾವು ಒಂಟಿಯಾಗಿ ನಡೆಯದಿದ್ದರೆ ಹೆಚ್ಚು ಹೊಳೆಯುತ್ತೇವೆ. ನಾನು ಒಂಟಿಯಾಗಿ ಪ್ರಯತ್ನಿಸಿದ್ದೆ, ಆದರೆ ಪಜಲ್ ಕಟ್ಟುನಿಟ್ಟಾಗಿ ಇತ್ತು ಆಯಿತು. ತುಕ್ಕರಗಳು ಹೊಂದಿರಲಿಲ್ಲ, ಏನೋ ತಪ್ಪಿತ್ತು. ಅದರಿಂದ ಅಪ್ಪ ಹತ್ತಿರ ಬಂದು ಹೇಳಿದರು, ಮೆಲ್ಲಗೆ ಯೋಚಿಸೋಣ, ಒಟ್ಟಾಗಿ ಕಲಿಯುವುದರಿಂದ. ಈಗ ನಾನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದ್ದೇನೆ. ಒಟ್ಟಾಗಿ ಇರುವುದೇ ಉತ್ತಮ. ಹೌದು, ಇದು ಸತ್ಯ. ನಾನು ನಿನ್ನೊಂದಿಗೆ ಕಲಿತರೆ ನಾನು ನಿನ್ನೊಂದಿಗೆ ಬೆಳೆಯುತ್ತೇನೆ. ಬದಿಗೆ ಬದಿ ನಾವು ದಾರಿಯನ್ನು ಹುಡುಕುತ್ತೇವೆ. ಸಮಸ್ಯೆಗಳು ಪ್ರತಿದಿನವೂ ಚಿಕ್ಕದಾಗಿ ಕಾಣಿಸುತ್ತವೆ. ನಾವು ಬ್ಲಾಕ್ಸ್ ಹಾಕಿದ್ದು ಅವು ಬಿದ್ದವು. ನಾನು ಕಣ್ಗೊಳಗಿ ಸುಡುತ್ತಿದ್ದೆ, ನನ್ನ ಹೊಂಕನ್ ಬಿದ್ದಿತು. ಅಪ್ಪ ಹೇಳಿದರು, ಮತ್ತೆ ಪ್ರಯತ್ನಿಸೋಣ. ಒಟ್ಟಾಗಿ ಪ್ರಯತ್ನ ಮಾಡುವುದರಿಂದ ನಾನು ಬಲವಾದ ಮತ್ತು ಆತ್ಮವಿಶ್ವಾಸಿಯಾಯಿತು. ಒಟ್ಟಾಗಿ ಇರುವುದೇ ಉತ್ತಮ, ಬಲವಾದ ಮತ್ತು ದಯಾಳು. ಎರಡು ಹೃದಯಗಳು, ಒಂದು ನಿರೀಕ್ಷೆಯ ಮನಸ್ಸು. ನಾನು ಬಿದ್ದರೆ ನೀನು ಯಾವಾಗಲೂ ಅಲ್ಲಿ ಇದ್ದೀಯಲ್ಲ. ಮತ್ತೆ ಪ್ರಾಣಿಸುವುದು ನ್ಯಾಯಸಮ್ಮತವಾಗಿ ಕಾಣುತ್ತದೆ. ನಾವು ಮಾಡಿದಕ್ಕೆ ಎಚ್ಚರವಾಗಿ ನಗಿದೇವೆ. ಸಣ್ಣ ಜಯಗಳು ದೊಡ್ಡದಾಗಿರುವಂತೆ ಕಾಣಿಸಿತು, ಮಗುವಿನಂತೆ. ದಿನ ಶಾಂತ ಮತ್ತು ಮೃದುವಾಗಿದ್ದಾಗದ ನಾವು ಒಟ್ಟಾಗಿ ವಿಶ್ರಾಂತಿ ಪಡೆಯುತ್ತೇವೆ. ಸುರಕ್ಷಿತ ಮತ್ತು ಬಿಸಿಯಾಗಿದೆ ಎಂದು ನಾನು ಗೊತ್ತಿದೆ. ಒಟ್ಟಾಗಿ ಇರುವುದೇ ಉತ್ತಮ. ಸಂತೋಷವು ಹೊಳೆಯುತ್ತಿದ್ದೇವೆ. ಹಂಚಿಕೊಂಡ ನಗುಗಳು ಬೆಳಕಿನಂತೆ ಹೊಳೆಯುತ್ತವೆ. ಆಟದ ಸಮಯದಿಂದ ನಿದ್ರೆಯ ಸಮಯದವರೆಗೆ ನೀನು ಹತ್ತಿರ ಇದ್ದರೆ ಎಲ್ಲವೂ ಉತ್ತಮವಾಗಿದೆರಾ. ನಾನು ಅನುಮಾನಿತವಾಗಿದ್ದಾಗ ಅಥವಾ ಹೊಸದನ್ನು ಪ್ರಯತ್ನಿಸಿದಾಗ ನಾನು ನಿನ್ನೊಂದಿಗೆ ನಡೆಯುತ್ತಾ ಧೈರ್ಯವನ್ನು ಕಂಡುಕೊಳ್ಳುತ್ತೇನೆ. ಒಂಟಿಯಾಗಿಲ್ಲ, ಈ ಸತ್ಯವನ್ನು ನಾನು ಕಲಿತಿದ್ದೇನೆ. ಒಟ್ಟಾಗಿ ಇರುವುದೇ ಇಂಧನ, ಎಲ್ಲಕ್ಕಿಂತ ಉತ್ತಮ. ಒಟ್ಟಾಗಿ ಇರುವುದೇ ಉತ್ತಮ, ಎಲ್ಲಕ್ಕಿಂತ ಉತ್ತಮ.